ಪಾಂಚಾಲಿ ಪ್ರಿಯತಮೆ ದ್ರೌಪದಿ ಏಕೆ ಚಿಂತಿಪೆ ದ್ರುಪದ ನಂದಿನಿ ಏಕೆ ಚಿಂತಿಪೆ ದ್ರುಪದ ನಂದಿನಿ ದುಗುಡ ಬಿಡು ಭಯವ ಬಿಡು ಕಮಲ ನಂದಿನಿ ಪ್ರಿಯ ಕಮಲ ನಂದಿನಿ ದುಗುಡ ಬಿಡು ಭಯವ ಬಿಡು ಕಮಲ ನಂದಿನಿ ಪ್ರಿಯ ಕಮಲ ನಂದಿನಿ ಪ್ರಿಯ ಏಕೆ ಚಿಂತಿಪೆ ದ್ರುಪದ ನಂದಿನಿ ಬಿಲ್ಲವಾಸ ಪವಳೆಯ ಮರೆಯುವೆನೆ ತರುಣಿಯೇ ಏನೇ ಬಿಲ್ಲವಾಸ ಪವಳೆಯ ಮರೆಯುವೆನೆ ತರುಣಿಯೇ ಕಪಟತನದ ವಂಚಕರ ಹೃದಯವನ್ನೇ ಸೀಳುವೆ ಕಪಟತನದ ವಂಚಕರ ಹೃದಯವನ್ನೇ ಸೀಳುವೆ ಕೊಡೆ ತಟ್ಟಿ ಕೊಡೆಗೊಟ್ಟಿ ವೈಭವದಿ ಮೆರೆಯುವೆ ಕೊಡೆ ತಟ್ಟಿ ಕೊಡೆಗೊಟ್ಟಿ ವೈಭವದಿ ಮೆರೆಯುವೆ ಪ್ರಿಯ ಏಕೆ ಚಿಂತಿಪೆ ದ್ರುಪದ ನಂದಿನಿ ಪ್ರಿಯ ಏಕೆ ಚಿಂತಿಪೆ ದ್ರುಪದ ನಂದಿನಿ ದುಗುಡ ಬಿಡು ಭಯವ ಬಿಡು ಕಮಲ ನಂದಿನಿ ಪ್ರಿಯ ಕಮಲ ನಂದಿನಿ ದುರದಿ ದುರುಳ ಕುರುಪತಿಯ ಹೊರ ಮುರಿದು ಮುದದಿಂದ ದುರದಿ ದುರುಳ ಕುರುಪತಿಯ ಹೊರ ಮುರಿದು ಮುದದಿಂದ ಕಡುಬದ ಅಂದವರನ್ನು ಬಿಡದೆ ಬಿಡಲೆನದಳು ಅದುದರೆ ಕಡುಬದ ಅಂದವರನ್ನು ಮದಿಸದೆ ಬಿಡುದು ರಣದೊಳೆ ತೊಡೆ ತಟ್ಟಿ ಕುಡಿಗೊಟ್ಟಿ ವೈಭವನಿ ಮೆರೆಯುವೆ ತೊಡೆ ತಟ್ಟಿ ಕುಡಿಗೊಟ್ಟಿ ವೈಭವನಿ ಮೆರೆಯುವೆ ಪ್ರಿಯ ಏಕೆ ಚಿಂತಿಪೆ ದ್ರುಪದ ನಂದಿನಿ ಪ್ರಿಯ ಏಕೆ ಚಿಂತಿಪೆ ದ್ರುಪದ ನಂದಿನಿ ದುಗುಡ ಬಿಡು ಅಭಯ ಬಿಡು ಕಮಲ ನಂದಿನಿ ಪ್ರಿಯ ಕಮಲ ನಂದಿನಿ ಪ್ರಿಯ ಕಮಲ ನಂದಿನಿ ಏಕೆ ಏನಾಯಿತು ದೇವಿ ಈಚಿ ಚಿಂತಿಸುತ್ತಿರುವಲ್ಲ ಕಾರಣವೇನು ದೇವಿ ಪ್ರಾಣೇಶ್ವರ ನೀವುಗಳು ನನ್ನ ಪತಿಯಾಗಿದ್ದು ನನ್ನ ದುಃಖವಲ್ಲದೆ ಮತ್ತಿನ್ನೇನು ಪಾಂಚಾಲಿ ಸಪ್ತ ಸಾಗರ ಪರಿವೃತವಾದ ಈ ಭೂಮಂಡಲವೇ ತಲೆ ಕೆಳಗಾದರೂ ಸರಿಯೇ ಸಪ್ತ ಸಾಗರಗಳು ಏಕಕಾಲದಲ್ಲಿ ಬಾಸ್ತಿವಾದರೂ ಸರಿಯೇ ಒಂದು ವೇಳೆ ಸೂರ್ಯ ಚಂದ್ರಾದಿಗಳೇ ಎಂದು ಮುಂದಾದರೂ ಸರಿಯೇ ನಾನೇ ಸ್ಥಿರಾವತಿಯನ್ನು ಪ್ರವೇಶಿಸಿ ಆ ದುರ್ಳ ಕೌರವಂಶವನ್ನು ಸೊಟ್ಟು ಮಾಡುವುದು ನೀನೇ ನೋಡುವಂತೆ ಶಾಂತಳಾಗು ದೇವಿ ಶಾಂತಳಾಗು ಪ್ರಾಣೇಶ್ವರ ನೀವಲ್ಲವೇ ಪುರುಷರಿಗೆಲ್ಲ ಶಿಖಾಮಣಿಯಾದವರು ಏ ದೇವಿ ನಿಮಗಾಗಿ
ಹೇಳಲಿ ಸ್ವಾಮಿ? ಪಾಂಚಾಲಿ, ಕಳೆದ ದುರ್ಘಟನೆಗಳನ್ನು ನೆನೆದು ಏಕೆ ಈಗ ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳುವೆ? ಶಾಂತಳಾಗು ದೇವಿ, ಶಾಂತಳಾಗು. ಶಾಂತಿ ಶಾಂತಿ ಶಾಂತಿ. ದುರ್ಲಭರನ್ನು ಮರಣಗೊಳಿಸದೆ ಧರೆಯಲ್ಲಿರಲು ಬಿಡುವೆ ಗಜ. ದುರ್ಲಭರನ್ನು ಮರಣಗೊಳಿಸದೆ ಧರೆಯಲ್ಲಿರಲು ಬಿಡುವೆ. ರಣದಳವರ ರಕ್ತಪಾನ ಮಾಡದಿರುವೆ. ರಣದಳವರ ರಕ್ತಪಾನ ಮಾಡದಿರುವೆ. ದುರ್ಲಭರನ್ನು ಮರಣಗೊಳಿಸದೆ ಧರೆಯಲ್ಲಿರಲು ಬಿಡುವೆ. ರಣದಳವರ ರಕ್ತಪಾನ ಮಾಡದಿರುವೆ. ಭಕ್ತಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ. ಪಾದವಿ ಮೆಟ್ಟಿಕೊಳ್ಳುವೆ. ಹೌದು ದೇವಿ. ಭಕ್ತಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ. ಪಾದವಿ ಮೆಟ್ಟಿಕೊಳ್ಳುವೆ. ಗರ್ವದಿಂದಲೇ ಕೊಟ್ಟಿದವನ ಮುಟ್ಟಿಕೊಳ್ಳುವೆ. ಮನೆಗಳು ಕಟ್ಟಿಕೊಳ್ಳುವೆ. ಗರ್ವದಿಂದಲೇ ಕಟ್ಟಿದವನ ಮುಟ್ಟಿಕೊಳ್ಳುವೆ. ಗದೆಗಳು ಮುಟ್ಟಿಕೊಳ್ಳುವೆ. ದುರುಳ ಕೌರವರನ್ನು ಮರಣಗೊಳಿಸದೆ ಧರೆಯಲ್ಲಿರಲು ಬಿಡುವೆನೆ. ರಣದಳವರ ರಕ್ತಪಾನ ಮಾಡದಿರುವೆನೆ. ರಣದಳವರ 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 ರಕ್ತಪಾನ ಮಾಡದಿರುವೆನೆ. ಭೀಮಸೇನ, ಕಳೆದ ದುರ್ಘಟ ಶಾಂತನಾಗು. ಶಾಂತಿ ಶಾಂತಿ ಶಾಂತಿ. ಇನ್ನು ಬಿಟ್ಟಿಲ್ಲವೇ ಅಣ್ಣ ಈ ಉಚಿತನದ ಭ್ರಾಂತಿ? ಅಡಿಗಡಿಗೋ ಕರಾಳ ಧೂಮಕೇತುವಿನಂತೆ ಕಾಡುತ್ತಿರುವ ಆ ಕುರುಸಂತತಿಯ ಘೋರ ಕೃತ್ಯಗಳು ನಿಮ್ಮ ಚಿತ್ತಕ್ಕಿನ್ನು ಕೆಚ್ಚು ಹಚ್ಚುತ್ತಿಲ್ಲವೇ? ಕಾಪಡ ಮೋಸ, ವಿಷಪ್ರಾಸನ, ಭೀಕರ ಕಾಡಿನ ವಾಸ, ಕೈಲಾಗದ ಏಡಿಗಳಂತೆ ತಲೆಮರೆಸಿಕೊಂಡು ಮುಗಿಸಿದ ಅಜ್ಞಾತವಾಸ, ಇವುಗಳನ್ನು ಸ್ಮರಿಸಿಕೊಂಡರೆ ಚೇಚೆ ಬಾರಿ ಬಾರಿಗೂ ಏಕೆ ಸಂಧಾನವನ್ನು ಅಪೇಕ್ಷಿಸುತ್ತಿರುವಿರೇ? ಸಹೋದರ ಭೀಮಸೇನ, ನಿನ್ನ ಹೃದಯಾಂತರದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಸಹೋದರ, ಪಾಂಡವರ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ಈಗಾಗಲೇ ನಮ್ಮ ಪಕ್ಷ ವಹಿಸಿದರೆಂದು ಅರ್ಜುನನು ಸಮಾಚಾರ ತಂದವನಲ್ಲವೇ? ಅದೋ ಶ್ರೀಕೃಷ್ಣ ಪರಮಾತ್ಮನು ಇತ್ತರೆ ಬರುತ್ತಿರುವವರು. ಪರಮಾತ್ಮ, ಈ ಪಾಂಡಪುತ್ರ ಪ್ರಣಾಮಗಳನ್ನು ಸ್ವೀಕರಿಸು. ವಿಜಯಶಾಲಿಗಳಾಗಿ ಧರ್ಮನಂದನ. ಕೃಷ್ಣ, ಈ ಭೀಮನ ಪ್ರಣಾಮಗಳು. ನಿನಗೂ ವಿಜಯಶಾಲಿಯಾಗಿ. ಅಣ್ಣ, ನಿನ್ನ ಸಹೋದರಿಯ ವಂದನೆಗಳನ್ನು ಸ್ವೀಕರಿಸು. ವಿಜಯಶಾಲಿಯಾಗಿ ತಂಗಿ. ಓ ಓ ಪಾಂಡು,
ಪರಮಾತ್ಮ, ಧರ್ಮನಂದನ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನದ ಪುರುಷೋತ್ತಮ, ನಮ್ಮ ಮೊರೆಯನ್ನಾಲಿಸಿ ನಮ್ಮ ಪಕ್ಷ ವಹಿಸಿದೆಯಾ ದೇವದೇವ. ನೀನು ನಮ್ಮ ಮೇಲಿಟ್ಟಿರುವ ಪ್ರೀತಿ ಅಪಾರವಾದದ್ದು ಮಹಾಮಹಿಮ. ಭಕ್ತರ ಪೊರೆ ಭಕ್ತರ ಪೊರೆವ ಭಗವಂತನೇ, ಮುಕ್ತಿಯ ಕೊಡುವ ಸುರಹರಿಯೇ. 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 ನಿತ್ಯ ಕಲ್ಯಾಣ ಗುಣ ಮಾಧವ, ಕರುಣಾನಿಧಿ ಮಾಧವ. ನಿತ್ಯ ಕಲ್ಯಾಣ ಗುಣ ಮಾಧವ, ಕರುಣಾನಿಧಿ ಮಾಧವ. ಭೀಮಸೇನ, ಸಂಜೋದಳ ಕಂಠ ಮನಮೋಹನ, ಕಾರುಣ್ಯ ಗುಣಶೀಲ ನವಚೇತನ. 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 ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ. ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ. ಕರುಣಾನಿಧಿ ಮಾಧವ, ಮಾಧವ. ಪರಮಾತ್ಮ, ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನದ ಪುರುಷೋತ್ತಮ, ತಮ್ಮ ಮೊರೆಯನ್ನಾಲಿಸಿ ನಮ್ಮ ಪಕ್ಷ ವಹಿಸಿದೆಯಾ ದೇವದೇವ. ನೀನು ನಮ್ಮ ಮೇಲಿಟ್ಟಿರುವ ಪ್ರೀತಿ ಅಪಾರವಾದದ್ದು ಮಹಾಮಹಿಮ. ಧರ್ಮನಂದನ, ಪರಮಾತ್ಮ, ನನ್ನನ್ನೇಕೆ ಇಷ್ಟೊಂದು ಹೊಗಳುತ್ತಿರುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಆಗಿರಲಿ, ನಿಮಗೆ ಸಲ್ಲಬೇಕಾಗಿರುವ ಅರ್ಧ ರಾಜ್ಯದ ವಿಚಾರವಾಗಿ ನೀವುಗಳು ಯಾವ ನಿರ್ಧಾರವನ್ನು ಕೈಗೊಂಡಿರುವಿರಿ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸೆಗಾಗಿ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧ ಎಂಬ ಹೆಮ್ಮಾರಿಯ ಬಾಯಿಗೆ ತುತ್ತಾಗಿಸಲೇ ದೇವ. ಕಲುಷಿತೆಯಾದ ಭರತ ಭೂಮಾತೆಯ ಶಿರದಡಿಯಲ್ಲಿ ಹೆಪ್ಪುಗಟ್ಟಿದ ರಕ್ತದ ಕಣಗಳನ್ನು ಅದ್ಯಾದ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ. ಹೇಳು ದೇವ, ಹೇಳು. ಅಂದರೆ ನಿನ್ನ ಮಾತಿನ ಅರ್ಥ? ಅಂದರೆ ಕಳ್ಳಗೈಯುವುದು ಅಸಮತ ಎನ್ನದೆ. ಪರಮಾತ್ಮ, ಅಯ್ಯೇ, ಭೀಮಸೇನ, ಅಸಮತ ಎನ್ನದೆ ಚಾಲಿಸದಿರನ್ನ ಬೇಡುವೆ ದೇವ. ಚಾಲಿಸದಿರನ್ನ ಬೇಡುವೆ ದೇವ. ಆಚಾರ್ಯ
ಮಹಾತ್ಮ, ನನ್ನಿಂದ ಒಂದು ತೃಣವಾದ ಪ್ರಾಣಿಗೂ ನೋವಾಗುವುದನ್ನು ನಾನು ಸಹಿಸಲಾರೆ. ಅಂದ ಬಳಿಕ ನೀನೀಗಲೇ ಆ ದುರ್ಯೋಧನಲ್ಲಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವುದೇವ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರದಿಂದ ಅಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ ಇದು. ಆದರೇನು ಮಾಡುವುದು? ಯುದ್ಧ ನಡೆಯದ ಹೊರತು ಬೇರೆ ವಿಧಿ ಇಲ್ಲ. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾಗಿದ್ದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ, ನಮ್ಮ ಮಗಳ ಅಭಿಮತ, ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾಳೆ ವಂದಿಸಿ ಬೇಡುವೆ ನಿನಗೆ. ತಂದೆ ಪಾಂಡು ಜನಕ ನಾಳೆ ವಂದಿಸಿ ಬೇಡುವೆ ನಿನಗೆ. ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ರಾಜ್ಯ ಅವನೊಬ್ಬನ ಆಸ್ತಿಯೇ. ಏನು ಬಿಟ್ಟ ಏನು? ಭಿಕ್ಷೆ ಬೇಡಿ ರಾಜ್ಯ ಅವನೊಬ್ಬನ ಆಸ್ತಿಯೇ. ಸಮವಹಿಸಿ ದುಡಿದಿಹನೆ, ಸಮವಹಿಸಿ ದುಡಿದಿಹನೆ. ಒಪ್ಪಿದವನು ರಕ್ತತರ ಗರ್ಭಶೀಲೆಗಳೇನು? ಒಪ್ಪಿದವನು ರಕ್ತತರ ಗರ್ಭಶೀಲೆಗಳೇನು? ಮಂದಮತಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ನಮ್ಮಗಳ ಅಭಿಮತಕ್ಕೆ ಅಗ್ರಜನ ಗೊಡ್ಡು ಧರ್ಮದ ಕಟ್ಟು ಬೃಹದಾಕಾರದ ಕೋಟೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ. ಅದನ್ನು ಭೇದಿಸಿ ನಿಂತುಕೊಳ್ಳವೆಂದರೆ ಭ್ರಾತೃ ಎಂಬ ಪಾಶ ನಮ್ಮನ್ನು ಬಂಧಿಸಿದೆ. ಸುಡಬೇಕು ನಮ್ಮ ಹೇಡಿ ಜನ್ಮವನ್ನು. ಭೀಮಸೇನ, ಹಾಗಾದರೆ ನೀನು ಸಂಧಿಗೆ ಸಮ್ಮತಿಸಿದ ಇನ್ನು ಅರ್ಜುನ? ದೇವಾ, ಆದಿಯಿಂದಲೂ ಅಪಮಾನ ಅಪಜಯಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನು ತೊಲಗಿಸಿ ಮುಂಬರಲು ಪ್ರಯತ್ನಿಸಿದರೆ ಈ ಅಗ್ರಜನೆಂಬ ಮಮಕಾರವು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಚೇಚೆ, ಧಿಕ್ಕಾರವಿರಲಿ ನಮ್ಮ ಹೇಳಿ ಜನ್ಮಕ್ಕೆ. ಭೀಮಸೇನ, ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಿದೆ. ಮಹಾಪರಾಕ್ರಮಿಗಳಾದ ಭೀಮಾರ್ಜುನರೇ ಸಂಧಿಗೆ ಸಮ್ಮತಿಸಿರುವಾಗ ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರುಗಳು ಅಗ್ರಜನ ಮಾತಿಗೆ ತಲೆಬಾಗರಿರುವರೆ. ತಂಗಿ ದೃಪದ ನಂದಿನಿ, ಏಕಮ್ಮ ಈ ರೀತಿ ಕಿನ್ನಳಾಗಿ ನಿಂತಿರುವೆ? ಸಹಜ ರೈವರ ಅಭಿಪ್ರಾಯ ನಿನಗೂ ಧರ್ಮಸಮ್ಮತವೇ? ಅಣ್ಣ, ಮಾಡದಿಗಾದ ಅಪಮಾನದ ಕಡೆ ಲೇಷ ಮಾತ್ರವೂ ಗಮನ ಕೊಡದೆ ಭಾರಿಗೂ ಸಂಧಿಯನ್ನೇ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯ ಧರ್ಮ ಸಮ್ಮತ, ನ್ಯಾಯ ಸಮ್ಮತವೆಂದು ಹೇಗೆ ಹೇಳಲಿ ಅಣ್ಣ? ಜನಾರ್ದನ ವೇಣುಲೀಲಾ ಪ್ರವೀಣ ಸೇರಗೊಡ್ಡಿ
ಭೀಮಸೇನ. ಬೇಡಮ್ಮ. ಧರ್ಮರಾಯ ಧರ್ಮ ಧರ್ಮವೆಂದು ಹಗಲಿಲು ಹಂಬಲಿಸುತ್ತೆ. ಜೂಜಿನ ವ್ಯಾಮೋಹವು ತೊಲಗಿ ಕೊನೆಗೆ ಧರ್ಮ ಪತ್ನಿಯನ್ನೇ ಪಣವಾಗಿಟ್ಟು ಸೋತ ಧರ್ಮಪ್ರಭು. ಇವರ ಅಭಿಪ್ರಾಯ ಧರ್ಮ ಸಮ್ಮತ ಹಾಗೂ ನ್ಯಾಯಸಮ್ಮತ. ಇವರು ನನ್ನ ಪತಿ ಧರ್ಮರಾಯ. ಇನ್ನು ಬಂಡಿ ಬಂಡಿ ಕೂಳನ್ನು ತಿನ್ನುತ್ತಿದ್ದ ಬಂಡ ಬಕನೆ ಕೊಂದ ಧೋರ್ದಂಡ. ನಿನಗೇಕೆ ಬೇಕು ಈ ಗದಾದಂಡ? ಇದನ್ನು ಬಿಸಿಟ್ಟು ಹಿಡಿದುಕೊಳ್ಳಿ. ನೀವುಗಳು ನನ್ನ ಪತಿ. ಧಿಕ್ಕಾರವಿರಲಿ ಪತಿ ಜನ್ಮಕ್ಕೆ. ಇನ್ನು ಪಾರ್ಥ, ಫಲ್ಗುಣ, ಧನಂಜಯ, ಕಿರೀಟಿ, ದಶನಾಮುದಯಗಳು ಅಷ್ಟೇ ಅಲ್ಲದೆ ಪರಶಿವನನ್ನೇ ಮೆಚ್ಚಿಸಿ ಪಡೆದ ಪಾತುಪದಾರ್ಥ. ಇನ್ನು ವಿರಾಟ ನಗರದಲ್ಲಿ ಕಾಲಿಗೆ ಗೆಜ್ಜೆಯನ್ನು ಕಟ್ಟಿಕೊಂಡು ಉತ್ತರೆಗೆ ತಗ್ಜು ತಗಜು ಎಂದು ನಾಟ್ಯವನ್ನು ಹೇಳಿಕೊಡುತ್ತಿದ್ದ ಮಹಾವೀರರಲ್ಲವೇ ನೀವು? ನಿಮಗೇಕೆ ಬೇಕು ಈ ಗಾಂಡಿವ? ಇದನ್ನು ಬಿಸಿಟ್ಟು ಕಳಿ ಬಳೆ ಬಲನ್ನು ಹಾಕಿಕೊಳ್ಳಿ. ನೀವುಗಳು ನನ್ನ ಪತಿ. ಅಣ್ಣ, ಇವರಾರು ನನ್ನ ಪತಿಗಳಲ್ಲ. ಅಣ್ಣ ತಂಗಿ, ಇವರು ನನ್ನ ಪತಿಗಳು ಅಲ್ಲ. ಪರಮಾತ್ಮ, ಇವರು ನನ್ನ ಪತಿಗಳಲ್ಲ. ನನ್ನ ಪಾಲಿನ ಮೃತ್ಯು ಸ್ವರೂಪರಣ್ಣ, ಮೃತ್ಯು ಸ್ವರೂಪರು. ಅಣ್ಣ ತಂಗಿ, ನನ್ನ ಪ್ರತಿಜ್ಞೆ ಈಡೇರಬೇಕಾದರೆ ನಾನೇ ರಣರಂಗಕ್ಕೆ ನುಗ್ಗಿ ರಣಚಂಡಿಯಾಗಿ ಆ ದುರ್ದುಶ್ಯಾಸನೆಯನ್ನು ಆತನ ಬಿಸಿ ರಕ್ತದಿಂದ ಈ ನನ್ನ ಬಿರುಗೂದಲನ್ನು ಕಟ್ಟಿಕೊಳ್ಳುವೆನು. ಇದಕ್ಕೆ ನಿನ್ನೊಬ್ಬನ ಸಹಾಯವಿದ್ದರೆ ಸಾಕಣ್ಣ. ನಿನ್ನ ತಂಗಿಗೆ ಸಹಾಯವನ್ನು ಮಾಡದೆ ಹೋದರೆ ಅಣ್ಣ, ನಿನ್ನ ತಂಗಿಗೆ ಸಹಾಯವನ್ನು ಮಾಡದೆ ಹೋದರೆ ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಯಲ್ಲಿ ಬಿದ್ದು ಪ್ರಾಣ ಕಳೆದುಕೊಳ್ಳುವೆನಣ್ಣ, ಪ್ರಾಣ ಕಳೆದುಕೊಳ್ಳು. ಪಾದದ ಹಣೆಗೂ ಸತ್ಯವನ್ನು. ಈಗ ಚೆನ್ನಾಯಿತು. ಸಹಜ ರೈವರ ಅಭಿಪ್ರಾಯವೇ ಒಂದು, ನನ್ನ ತಂಗಿ ದ್ರೌಪದಿಯ ಅಭಿಪ್ರಾಯವೇ ಮತ್ತೊಂದು. ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಈಗಾಯಿತಲ್ಲ ಎಂದು ಕೇಳಿದೆನಷ್ಟೇ. ಅವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿದೆ, ಚೆನ್ನಾಗಿ ಕೇಳಿದೆ. ಕೇಳಿ ಅದರಿಂದಾಗುವ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ
ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಯಾದ ನಿನ್ನ ಮುಖ್ಯ ಕರ್ತವ್ಯ. ಏಕೆ ನಾನೋರ್ವನೇ ಇವಳಿಗೆ ಪತಿಗಳಲ್ಲೇ, ಉಳಿದವರು ಇವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೋ ಈ ಪ್ರಚಂಡ ಭೀಮನಿಗೂ ಯಾವುದೇ ಸಂಬಂಧವಿಲ್ಲ ವಾಸುದೇವ. ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿ ರಕ್ತದಿ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುವೆ ನೆನುಕ ನುಡಿದೆಯೋ ನೀನಂದು ಗಂಡುಗಲಿ ಢಂಬದ ನುಡಿಗಳ ನುಡಿದು ಭೀಮಸೇನ ಅವ ಮರೆತೆಯೋ ಮರೆತು ನಿದ್ರೆಯಲ್ಲಿ ಹೇಯೋ ಇಡಿಂಬ ಮನೋಹರ ಆಡಗಲಿ ಈ ನಿನ್ನ ಕುಹು ಕಂಠದ ಕಾರಣಿರುವ ಬಿರುನುಡೆ. ಕಣ್ಣೀರು ಕರೆಯದಿರುವಲ್ಲವೇ ಈ ನಿನ್ನ ಮಿಡಿ ಕಂಬನಿಯ ಬದಲಾಗಿ ಹಾಗೆ ಎಂಡಿರ ಕಣ್ಣಲೆ ಶತಸಹಸ್ರ ಮಾಡಿ ಕಂಬನಿಯನ್ನು ತರಿಸುವೆನು. ಕಾಲನೇ ಕೌರವರಿಗೆ ಬಂಧನವಾಗಿ ನಿಲ್ಲಲಿ. ಕಾಲಕಿ ಕಲಕಿ ಕುರು ಸಮುದ್ರವ ಸೆಳೆದು ತರುವೆನ. ದುರ್ಯೋಧನ ದುಶ್ಯಾಸನೆಂಬ ದುಷ್ಟ ಕೀಟಗಳ ಬಾಗೆದ ದುಶ್ಯಾಸನ ನೋಡಲ. ಒಡೆಗೊಟ್ಟಿ ಪಾತಕಿ ದುರ್ಯೋಧನನ ತೊಡೆಯ ದ್ರುಪದ ಸುದೆ ಕಟ್ಟಿಸುವೆ ಈ ನಿನ್ನ ಬಿರುಮಡಿಯ. ಪಡದಿರು ನೀ ವ್ಯತೆಯ ಕಳಕಮರ್ದನ ಭೀಮಸೇನ ಕೆಳನ್ನ ಕಳ ಅಭಿಮತ. ಭೀಮಸೇನ ಮಾಡಿ ಸಂಧಿಯನ್ನು ನಿರಾಕರಿಸಿ ಬಿಡು. ಅರ್ಜುನ ದೇವ ನೀನೆ ಬಲ್ಲೆ ಎನ್ನ ಶಪಥ ಮರೆತೆ ಏಕೆ ಸರಿಬಿಡು ದೇವ. ದೇವ ದೇವ ನೀನೆ ಬಲ್ಲೆ ಎನ್ನ ಶಪಥ ಮರೆತೆ ಏಕೆ ಸರಿಬಿಡು ದೇವ. ವೈರಿ ಕರ್ಣನ ಶಿರವ ಕಡಿದಿರದೆ ದೇವ. ವೈರಿ ಕರ್ಣನ ಶಿರವ ಕಡಿದಿರದೆ ತಲೆಯಳಿಂದು ದಲಿವ ದಲಿಪೆ. ತಲೆಯಳಿಂದು ದಲಿವ ದಲಿಪೆ ಸಮಾಧಿ ವಿನಾಶಗೊಳಿಸೆ ಪಾಪಾತ್ಮಕರ ಕೌರವನ ಸಮಬಲವ. ದೇವ ನೀನೆ ಬಲ್ಲೆ ಎನ್ನ ಶಪಥ ಮರೆತೆ ಏಕೆ ಸರಿಬಿಡು ದೇವ. ದೇವ ಅಂದು ಆ ಕರ್ಣನ ಶಿರಸ್ಸನ್ನು ಭೂಪತನ ಮಾಡುವುದಾಗಿ ಶಪಥ ಮಾಡಿ ಈ ದೃಪದ ಕುವರಿಗೆ ಕವಿದಿರುವ ಅಪಮಾನದ ಒದಿಕೆಯನ್ನು ಕಿತ್ತೊಗೆಯದ ಹೊರತು ಅದೆಂತಹ ಸಂಧಿ. ಒಟ್ಟಿನಲ್ಲಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಬೆಳಗಬೇಕಾದರೆ ನಾವು ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದೇ ತೀರಬೇಕು. ಅರ್ಜುನ ನಿಲ್ಲು, ನಿಮ್ಮ ಅಗ್ರಜನ ಮಾತೊಮ್ಮೆ ಕೇಳು. ಧರ್ಮನಂದನ ಪರಮಾತ್ಮ, ಭೀಮಾರ್ಜುನರೀರ್ವರು ಬಹಿರಂಗದಲ್ಲಿ ನಿನ್ನ ಮಾತಿಗೆ ತಲೆಬಾಗಿದರಾದರೂ ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ದಗದಗನೆ ಉತ್ತಿ ಹರಿಯುತ್ತಿದೆ. ಅದನ್ನು ದಹನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ಪರಿತಪಿಸುತ್ತಿದ್ದಾರೆ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಳ್ಳುವೆ? ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಂತಾಗಿದೆ.
ನನ್ನ ಸಮಸ್ತ ವಿಚಾರವನ್ನು ಹರಿತ ಪ್ರಭು ನೀನು. ನಾನೆಂದಿಗೂ ಯುದ್ಧವನ್ನು ಬಯಸದಲ್ಲವೆಂದು ಇನ್ನು ಮುಂದೆ ನೀ ಇಚ್ಛೆಯಂತೆ ಮಾಡು ಮುಕುಂದ. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿ ನಡೆಯಲೇಬೇಕು. ಭೀಮಾರ್ಜುನರೀರ್ವರ ಸೇಡಿನ ಜ್ವಾಲೆ ಹಾರಲೇಬೇಕು. ನನ್ನ ತಂಗಿ ದೃಪದ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ಕುರುಸಬೇಕು. ನೀನಿನ್ನು ನಡೆ ಧರ್ಮನಂದನ. ತಮ್ಮ ಇಚ್ಛೆಯಂತೆ ಆಗಲಿ ತಂಗಿ. ಅಣ್ಣ, ಧರ್ಮ ಪ್ರಭುವಿನ ಮಾತಿಗೆ ಕಟ್ಟು ಬಿದ್ದು ನಾಳಿನ ಸಂಧಿಯನ್ನು ಮಾಡಿಕೊಂಡು ಬರಬಾರದೆಂದು ಇದು ಇದು ನಿನ್ನಲ್ಲಿ ಸೆರಗೊಟ್ಟಿ ಬೇಡು ನನ್ನ, ಸೆರಗೊಟ್ಟಿ ಬೇಡುವೆ. ಚಿಂತಿಸಬೇಡಮ್ಮ. ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ. ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ. ಚಿಂತೆ ಪಡದಿರು ನೀ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು, ಮರೆವೆನೆ ನಿಮ್ಮನು ಮುರವೈರೇ. ತಂಗಿ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು, ಮರೆವೆನೆ ನಿಮ್ಮನು ಮುರವೈರೇ. ನೀನ ಸುನಗುತ್ತಿರೆ ತಂಗಿ, ನೀನ ಸುನಗುತ್ತಿರೆ ಎಲ್ಲ ಮನಗೆ ಶಾಂತಿ. ನೀನ ಸುನಗುತ್ತಿರೆ ಎಲ್ಲ ಮನಗೆ ಶಾಂತಿ. ನಿಮ್ಮ ಎಲ್ಲಿಗೆಗಾಗಿಯೇ ವಿಶ್ರಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಯೇ ವಿಶ್ರಾಂತಿ. ವಿನಯ ನಿಮಗಿಂದು ಒದಗಿ ಬಂದಿರುವುದು ಚಿಂತೆ ಪಡಬೇಡಿ, ಚಿಂತೆ ಇದ್ದಿರೋ. ವಿಜಯ ನಿಮಗಿಂದು ಒದಗಿ ಬಂದಿರುವುದು ಚಿಂತೆ ಪಡಬೇಡಿ, ಚಿಂತೆ ಇದ್ದಿರೋ. ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ. ಚಿಂತೆ ಪಡದಿರು ನೀ, ಮದಿಸಿದ ಕೌರವರ ಮೂಲವ ಸಂಹರಿಸಿ, ಮಾನೆಯ ಕೀರ್ತಿಯ ಮುಗಿಲೊಳು ಮೆರೆಸಿ. ಮದಿಸಿದ ಕೌರವನ ಮೂಲವ ಸಂಹರಿಸಿ, ಪಾಂಡವ ಕೀರ್ತಿಯ ಮುಗಿಲೊಳು ಮೆರೆಸಿ. ನಿಮ್ಮಯ ಮನದ ಬೇಗೆಯನ್ನು ನಂದಿಸಿ. ನಿಮ್ಮಯ ಮನದ ಬೇಗೆಯನ್ನು ನಂದಿಸಿ. ಸರ್ಪಲಾಂಛನನ ದರ್ಪ ಮುರಿಯುವೆ, ಕಪಿ ಧ್ವಜವದೆ ವಿಜಯದಿ ಮೆರೆಸುವೆ. ಸರ್ಪಲಾಂಛನನ ದರ್ಪ ಮುರಿಯುವೆ, ಕಪಿ ಧ್ವಜವದೆ ವಿಜಯದಿ ಮೆರೆಸುವೆ. ಪಡದಿರು ನೀ, ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ. ಚಿಂತೆ ಪಡದಿರು ನೀ, ಚಿಂತೆ ಪಡದಿರು ನೀ, ಸದೆಯೊಳ ಚಿಂತೆ ಪಡದಿರು ನೀ. ತಂಗಿ, ಅಣ್ಣ,
ನೀನಿನ್ನು ವ್ಯತೆ ಪಡಬೇಡ. ನಾನು ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗಿ ಆತನ ಕೋಪವನ್ನು ಕೆರಳಿಸಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುವೆನು. ನೀನು ನಿನ್ನ ಪತಿಗಳ ಕೋಪವನ್ನು ಕೆರಳಿಸಿ ಅವರನ್ನು ಯುದ್ಧಕ್ಕೆ ಪ್ರೇರೇಪಿಸು. ನಾನಿನ್ನು ಬರಲೇ? ಹಾಗೇ ಆಗಲಿ ಅಣ್ಣ, ನಡೆಯಿರಿ ಅಣ್ಣ.